ನಮಸ್ತೆ ಎಲ್ಲರಿಗೂ ಸೂರ್ಯ ಸ್ಪಂದನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೆಮ್ಮು ನಿವಾರಣೆಗೆ ಒಂದು ಸಿಂಪಲ್ ಆದ ಮನೆಮದ್ದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬೆಳ್ಳುಳ್ಳಿಯನ್ನು ಆಯುರ್ವೇದದಲ್ಲಿ ಔಷಧಿ ರೂಪದಲ್ಲಿ ಬಳಸಲಾಗುತ್ತೆ. ಕೆಮ್ಮು ಕಫ ಆದಾಗ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ 3ರಿಂದ 4 ಎಸಳು ಸಿಪ್ಪೆ ಸುರಿದ ಬೆಳ್ಳುಳ್ಳಿ ಬೆಳೆಯನ್ನು ತಿನ್ನೋದ್ರಿಂದ ಕೆಮ್ಮು ಕಡಿಮೆ ಆಗುತ್ತೆ. 4ರಿಂದ 5 ದಿವಸಗಳ ಕಾಲ ನಿರಂತರವಾಗಿ ಇದನ್ನು ಮಾಡಬೇಕು. ಕೆಮ್ಮು ಸ್ಟಾರ್ಟಿಂಗಲ್ಲಿರುವಾಗಲೇ ಇದನ್ನು ಮಾಡೋದ್ರಿಂದ ಕೆಮ್ಮು ಬೇಗ ನಿವಾರಣೆ ಆಗುತ್ತದೆ ಅಂತ ಹೇಳ್ಬೋದು. ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.